Hello dear students, welcome back to physics online class. In last class we got that meaning of that thermodynamic second law. From that thermodynamic second law we come to know that entire heat energy is unable to convert into work done. ಎಲ್ಲ heat energy ಏನಾಗಿ ಕನ್ವರ್ಟ್ ಆಗೋದಿಲ್ಲ, ವರ್ಕ್ ಡನ್ ಆಗಿ ಕನ್ವರ್ಟ್ ಆಗೋದಿಲ್ಲ ಅಂತ ಅರ್ಥ ಮಾಡ್ಕೊಂಡ್ವಿ. And another thing is heat always flow from that hot body to cold body. Heat ಯಾವಾಗಲೂ ಯಾವ ಡೈರೆಕ್ಷನ್ ಅಲ್ಲಿ ಫ್ಲೋ ಆಗುತ್ತೆ? Heat always flow from that hot body to cold body. Heat cannot flow from that cold body to hot body without any external agency. So for example, ಅದರ ಅರ್ಥ heat ಅನ್ನು ನಾನು cold body ಇಂದ hot body ಗೆ ಟ್ರಾನ್ಸ್ಫರ್ ಮಾಡಬೇಕಂದ್ರೆ ಏನು ಮಾಡಬೇಕಲ್ಲಿ? I have to do work on it without any external agency. ಏನನ್ನು ವರ್ಕ್ ಮಾಡದೆ heat ಅನ್ನು cold body ಇಂದ ಏನು ಮಾಡೋದಕ್ಕಾಗೋದಿಲ್ಲ? hot body ಗೆ ಟ್ರಾನ್ಸ್ಫರ್ ಮಾಡಕ್ ಆಗೋದಿಲ್ಲ. So this is all about thermodynamic second law. Now in today's session so we'll have a talk about that heat pump or refrigerator. ನಾವು ಇವತ್ತು heat pump ಅಥವಾ refrigerator ಯಾವ ತರ ವರ್ಕ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. Look at here in today's session so we will focus about that heat pump and generally we can call this one as refrigerator. Right, what is that heat pump or refrigerator? It is also Carnot engine but it is working in reverse direction. Heat pump ಏನಂತ ಕನ್ಸಿಡರ್ ಮಾಡ್ತೀನಿ, it is also Carnot engine. It is also Carnot engine but operate in reverse direction. So ಇದನ್ನ ಏನಂತ ಕನ್ಸಿಡರ್ ಮಾಡ್ತೀನಿ, it is also Carnot engine and it is operate in reverse direction. Reverse direction ಅಂದ್ರೆ ಏನರ್ಥ ಇಲ್ಲಿ? ಸೊ Carnot engine ಯಾವ ತರ ಆಪರೇಟ್ ಆಗ್ತಿತ್ತು ಅದರ ರಿವರ್ಸ್ ಡೈರೆಕ್ಷನ್ ಅಲ್ಲಿ ಏನಾಗ್ತಿದೆ, ಈ ರೆಫ್ರಿಜರೇಟರ್ ಆಪರೇಟ್ ಆಗುತ್ತೆ. ಸೊ ವಿಲ್ ಹ್ಯಾವ್ working of this refrigerator, right? For example, this refrigerator consists of source, that source temperature let it be T1, and this is working substance, and this one is sink here. This one I will take it as sink, that sink temperature I will take it as T2 here. Look at here. Now this working substance absorb Q2 amount of heat from the cold reservoir. Sink andre enilli cold reservoir. Look at here, working substance absorb heat Q2 from the cold reservoir and convert into work done. ಇಲ್ಲಿ ವರ್ಕಿಂಗ್ ಸಬ್ಸ್ಟೆನ್ಸ್ ಏನ್ ಮಾಡುತ್ತೆ, ಸಿಂಕ್ ನಲ್ಲಿರುವಂತ ಹೀಟ್ ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಲುಕ್ ಅಟ್ ಹಿಯರ್, ವರ್ಕಿಂಗ್ ಸಬ್ಸ್ಟೆನ್ಸ್ ಅಬ್ಸಾರ್ಬ್ Q2 ಅಮೌಂಟ್ ಆಫ್ ಹೀಟ್ ಫ್ರಮ್ ದ ಕೋಲ್ಡ್ ರಿಸರ್ವಾಯರ್ ಅಂಡ್ ಕನ್ವರ್ಟ್ ಇಂಟು ವರ್ಕ್ ಡನ್ ಹಿಯರ್. ಸೊ ಇಲ್ಲಿ ಏನಾಗುತ್ತೆ, ವರ್ಕ್ ಡನ್ ಆಗಿ ಕನ್ವರ್ಟ್ ಆಗುತ್ತೆ ಅಂಡ್ ಲಾರ್ಜ್ ಕ್ವಾಂಟಿಟಿ ಆಫ್ ಹೀಟ್ ವಿಲ್ ಗೆಟ್ ರಿಜೆಕ್ಟ್ ಇಂಟು ದ ಸೋರ್ಸ್ ಹಿಯರ್. ಆಸ್ ಐ ಮೆನ್ಷನ್ ದಟ್ heat pump it is also Carnot engine operate in a reverse direction. Carnot engine ಅಲ್ಲಿ ಏನಾಗ್ತಿತ್ತು, ಸೋರ್ಸ್ ನಲ್ಲಿ ಇರುವಂತ ಹೀಟ್ ವರ್ಕಿಂಗ್ ಸಬ್ಸ್ಟೆನ್ಸ್ ಬರ್ತಿತ್ತು, ರಿಮೈನಿಂಗ್ ಹೀಟ್ ಏನಾಗ್ತಿತ್ತು, ಸಿಂಕಿಗೆ ಡ್ರಾಪ್ ಆಗ್ತಿತ್ತು. ಬಟ್ ಇಲ್ಲಿ ರೆಫ್ರಿಜರೇಟರ್ ನಲ್ಲಿ ಏನಾಗ್ತಿದೆ, ಈ ಸಿಂಕ್ ನಲ್ಲಿರುವಂತಹದ್ದು ಕೋಲ್ಡ್ ರಿಸರ್ವಾಯರ್ ಅಂತ ಕನ್ಸಿಡರ್ ಮಾಡ್ತೀನಿ. ಸೋರ್ಸ್ ಅಂದ್ರೆ ಏನು, ಹಾಟ್ ರಿಸರ್ವಾಯರ್. ಈ ಕೋಲ್ಡ್ ರಿಸರ್ವಾಯರ್ ನಲ್ಲಿರುವಂತ ಹೀಟ್ ಏನ್ ಮಾಡುತ್ತೆ, ವರ್ಕಿಂಗ್ ಸಬ್ಸ್ಟೆನ್ಸ್ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ರೈಟ್, ವರ್ಕಿಂಗ್ ಸಬ್ಸ್ಟೆನ್ಸ್ ಅಬ್ಸಾರ್ಬ್ ಮಾಡ್ಕೊಂಡಾಗ ಇಲ್ಲಿ ಈ ವರ್ಕಿಂಗ್ ಸಬ್ಸ್ಟೆನ್ಸ್ ಮೇಲೆ ವರ್ಕ್ ಡನ್ ಆಕ್ಟ್ ಆಗುತ್ತೆ. ಈ ವರ್ಕಿಂಗ್ ಸಬ್ಸ್ಟೆನ್ಸ್ ನಲ್ಲಿ ವರ್ಕ್ ಡನ್ ಆಕ್ಟ್ ಆಗ್ತಿದೆ ಅಂದಮೇಲೆ ಎಂಟೈರ್ ಅಮೌಂಟ್ ಆಫ್ ಹೀಟ್ ಏನ್ ಮಾಡುತ್ತೆ, ಅಬ್ಸಾರ್ಬ್ ಮಾಡ್ಕೊಂಡು ಸೋರ್ಸ್ಗೆ ಟ್ರಾನ್ಸ್ಫರ್ ಮಾಡುತ್ತೆ. ಸೊ ದಿಸ್ ಈಸ್ ಅಬೌಟ್ ರೆಫ್ರಿಜರೇಟರ್. ಲುಕ್ ಅಟ್ ಹಿಯರ್. In case of refrigerator, how it cold the object inside I can consider. Refrigerator ನಲ್ಲಿ ಇರುವಂತಹ ಆಬ್ಜೆಕ್ಟ್ ಗಳು ಕೋಲ್ಡ್ ಯಾವ ತರ ಆಗ್ತಾವಂದ್ರೆ, treat for example this is one refrigerator. ಇದನ್ನೊಂದು ರೆಫ್ರಿಜರೇಟರ್ ಅಂತ ಅನ್ಕೋರಿ. At the bottom of the refrigerator one black color cylinder is present. ಹೌದಾ, ಕೆಳಗಡೆ ಒಂದು black color cylinder ಇರುತ್ತೆ. Inside this cylinder cooling gas is present. ಆ ಸಿಲಿಂಡರ್ ಒಳಗಡೆ ಏನಿರುತ್ತೆ, ಕೂಲಿಂಗ್ ಗ್ಯಾಸ್ ಇರುತ್ತೆ.
that cooling gas I can call it as freon. ಆ ಕೂಲಿಂಗ್ ಗ್ಯಾಸ್ ಏನಂತ ತಗೊಂತೀನಿ, ಫ್ರೀಯಾನ್. ಇದ್ರದ್ದು ಫಾರ್ಮುಲಾ ಏನಂತ ಬರೀಬೇಕು, CCl2F2. ರೈಟ್, ಲುಕ್ ಆಟ್ ಹಿಯರ್, ಫ್ರೀಯಾನ್ ಆರ್ ಕೂಲಿಂಗ್ ಗ್ಯಾಸ್ ಐ ಕ್ಯಾನ್ ಕನ್ಸಿಡರ್. ಹೌದಾ, ಈ ಕೂಲಿಂಗ್ ಗ್ಯಾಸ್ ಏನಾಗಬೇಕು, ಈ ರೆಫ್ರಿಜರೇಟ್ ಒಳಗೆ, ಫ್ರಿಡ್ಜ್ ಒಳಗಡೆ ಬರುತ್ತೆ. ಲುಕ್ ಆಟ್ ಹಿಯರ್, ಈ ಫ್ರಿಡ್ಜ್ನಲ್ಲಿ ಯಾವುದೋ ಒಂದು ಆಬ್ಜೆಕ್ಟ್ ಇಟ್ರೆ ಅಂತ ಅನ್ಕೋರಿ. ಲುಕ್ ಆಟ್ ಹಿಯರ್, ಐ ಕೆಪ್ಟ್ ಆನ್ ವಾಟರ್ ಬಾಟಲ್ inside the refrigerator. Now working substance here, in case of refrigerator, working substance is cooling gas or CCl2F2 is act as a working substance. Refrigerator ಅಲ್ಲಿ ಯಾವುದು ವರ್ಕಿಂಗ್ ಸಬ್ಸ್ಟೆನ್ಸ್ ಆಗುತ್ತೆ, CCl2F2 or freon. ಹೌದಾ, ಸೊ ಈ CCl2F2 ಏನಾಗಿ ಆಕ್ಟ್ ಆಗ್ತಿದೆ, ವರ್ಕಿಂಗ್ ಸಬ್ಸ್ಟೆನ್ಸ್ ಆಗಿ ಆಕ್ಟ್ ಆಗ್ತಿದೆ. ಈ ಕೋಲ್ಡ್ ಗ್ಯಾಸ್ ಏನಾಗಬೇಕು, ಲುಕ್ ಆಟ್ ಹಿಯರ್, cold gas is moved from this cylinder to inside the refrigerator. Heat must flow from that cold body to here. Heat cold body in the hot body ಗೆ ಹೋಗಬೇಕಂದಾಗ external work done act ಮಾಡಬೇಕು. If I apply the external work done, then this cooling gas is moving from this cylinder to inside the refrigerator. Right, look at here, here freon gas is surrounded by this one. ಈ ಫ್ರೀಯಾನ್ ಗ್ಯಾಸ್ ಏನಾಯ್ತು, ಈ ಬಾಟಲ್ ಸುತ್ತ ಸರೌಂಡ್ ಆಯಿತು. ಹೌದಾ, ಇವಾಗ ಫ್ರೀಯಾನ್ ಗ್ಯಾಸ್ ಕೂಲಿಂಗ್ ಗ್ಯಾಸ್ ಅಂತ ಹೇಳಿದೆ. ಹೌದಾ, ಈ ವಾಟರ್ ಬಾಟಲ್ನಲ್ಲಿರುವಂಥ ವಾಟರ್ ಕೂಲ್ ಆಗಬೇಕಂದ್ರೆ ಏನು ಮಾಡಬೇಕು, ಆ ವಾಟರ್ನಲ್ಲಿರುವಂಥ ಹೀಟ್ ನಾನು ಎಬ್ಸಾರ್ವ್ ಮಾಡ್ಕೋಬೇಕು. ದ ಸಿಂಪ್ಲರ್ ಥಿಂಗ್. ಹೌದಾ, ಹೌ ಟು ಕೋಲ್ಡ್ ದಿಸ್ ವಾಟರ್, ಈ ವಾಟರ್ನ ಕೂಲ್ ಹೆಂಗೆ ಮಾಡಬೇಕು, ಈ ವಾಟರ್ನಲ್ಲಿರುವಂಥ ಹೀಟ್ ನಾನು ಎಬ್ಸಾರ್ವ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ವಾಟರ್ ಕೂಲ್ ಆಗುತ್ತೆ. ಲುಕ್ ಆಟ್ ಹಿಯರ್, ವಾಟರ್ ಹ್ಯಾವಿಂಗ್ ಹೈ ಟೆಂಪರೇಚರ್ ಕಂಪೇರ್ ಟು ದಿಸ್ ಆಫ್ ಕೂಲಿಂಗ್ ಗ್ಯಾಸ್. ಈ ಕೂಲಿಂಗ್ ಗ್ಯಾಸ್ ಏನು ಮಾಡುತ್ತೆ, ವಾಟರ್ನಲ್ಲಿರುವಂಥ ಹೀಟನ್ನ ಎಬ್ಸಾರ್ವ್ ಮಾಡ್ಕೊಳ್ತು. ಲುಕ್ ಆಟ್ ಹಿಯರ್, ದಟ್ ಕೂಲಿಂಗ್ ಗ್ಯಾಸ್ ಎಬ್ಸಾರ್ಬ್ಸ್ ದಟ್ ಹೀಟ್ ಪ್ರೆಸೆಂಟ್ ಇನ್ ದ ವಾಟರ್. ಆ ವಾಟರ್ ಬಾಟಲ್ನಲ್ಲಿ ವಾಟರ್ನ ಪ್ಲೇಸ್ ಮಾಡೀನಿ, ಆ ವಾಟರ್ನಲ್ಲಿರುವಂಥ ಹೀಟ್ ಏನಾಯಿತು, ಕೂಲಿಂಗ್ ಗ್ಯಾಸು ಎಬ್ಸಾರ್ವ್ ಮಾಡ್ಕೊಳ್ತು. ಹೌದಾ, ಕೂಲಿಂಗ್ ಗ್ಯಾಸ್ ಎಬ್ಸಾರ್ವ್ ಮಾಡ್ಕೊಂಡಾಗ ಈ ಕೂಲಿಂಗ್ ಗ್ಯಾಸಿನ ಟೆಂಪ್ರೇಚರ್ ಏನಾಗ್ತಾ ಹೋಯ್ತು, ರೈಸ್ ಆಗ್ತಾ ಹೋಯ್ತು. ಹೌದಾ, ಕೂಲಿಂಗ್ ಗ್ಯಾಸಿನ ಟೆಂಪ್ರೇಚರ್ ರೈಸ್ ಆದ ತಕ್ಷಣ ಈ ಕೂಲಿಂಗ್ ಗ್ಯಾಸ್ ಏನಾಗುತ್ತೆ, ಇಟ್ ವಿಲ್ ಕಮ್ ಔಟ್ ಆಫ್ ದ ರೆಫ್ರಿಜರೇಟರ್. ಔಟ್ ಆಫ್ ದ ರೆಫ್ರಿಜರೇಟರ್ ಅಂದರೆ ರೆಫ್ರಿಜರೇಟರ್ ಹಿಂದ್ಗಡೆ ಈ ಥರ ಲೈನ್ ವೈರ್ಸ್ಗಳಿರ್ತವೆ. ಹೌದಾ, now this freon gas is compressed here. ಹೌದಾ, ಈ ಹೀಟ್ ಆದಂಥ ಫ್ರೀಯಾನ್ ಗ್ಯಾಸ್ ಮತ್ತೆ ಏನಾಗಬೇಕು, ಕೂಲ್ ಆಗಬೇಕು. ಈ ಸ್ಮಾಲ್ ವೈರ್ಗಳ ಮೇಲೆ, ಆ ತಂತಿಗಳಂತ ಕರಿತೀವಿ, ಇದ್ರ ಮೇಲೆ ಹೋದಾಗ ಈ ಫ್ರೀಯಾನ್ ಗ್ಯಾಸ್ ಏನಾಗ್ತಾ ಹೋಗುತ್ತೆ, ಆ ಹೀಟನ್ನು ಹೊರಗಡೆ ಬಿಟ್ಟುಕೊಡುತ್ತೆ. ರೂಮ್ ಅಂತ ಏನಂತ ಕರಿತೀವಿ, ಆ ರೂಮಿಗೆ ಹೀಟ್ ಟ್ರಾನ್ಸ್ಫರ್ ಆಗುತ್ತೆ. ಆಮೇಲೆ ಟ್ರಾನ್ಸ್ಫರ್ ಆದಂಥ ಫ್ರೀಯಾನ್ ಗ್ಯಾಸು ಮತ್ತೆ ಇಲ್ಲಿ ಬಾಟಮ್ಗಳಿಗೆ ಸ್ಟೋರ್ ಆಯಿತು. Look at here, I will use freon gas or cooling gas to cool the object present inside the refrigerator. ಯಾವ ಥರ ಇಲ್ಲಿ ವರ್ಕ್ ಆಗುತ್ತೆ ರೆಫ್ರಿಜರೇಟರ್ ಅಂದ, ಈ ಫ್ರೀಯಾನ್ ಗ್ಯಾಸು ಮೊದಲೇನಾಯಿತು, ರೆಫ್ರಿಜರೇಟರ್ ಒಳಗಡೆ ಹೋಯ್ತು. ಈ ಫ್ರೀಯಾನ್ ಗ್ಯಾಸ್ ಏನು ಮಾಡ್ಕೊಳ್ಳುತ್ತೆ, ಅಲ್ಲಿರುವಂಥ ಆಬ್ಜೆಕ್ಟ್ನಲ್ಲಿರುವಂಥ ಎಲ್ಲ ಹೀಟನ್ನ ಎಬ್ಸಾರ್ವ್ ಮಾಡ್ಕೊಳ್ತು. ಎಬ್ಸಾರ್ವ್ ಮಾಡ್ಕೊಂಡಾಗ ಆ ಫ್ರೀಯಾನ್ ಗ್ಯಾಸಿನ ಟೆಂಪ್ರೇಚರ್ ಜಾಸ್ತಿ ಆಯಿತು. ಆಮೇಲೆ ಏನಾಗುತ್ತೆ, ಆ ಫ್ರೀಯಾನ್ ಗ್ಯಾಸು ಈ ವೈರ್ಗಳ ಮೂಲಕ ಹಾಯ್ದು ಹೋಗಾಗ ಆ ಫ್ರೀಯಾನ್ ಗ್ಯಾಸಿನ ಟೆಂಪ್ರೇಚರ್ ಏನಾಗುತ್ತೆ, ಸರೌಂಡಿಂಗ್ಗೆ ಬಿಟ್ಟು ಕೊಡುತ್ತೆ. ಬಿಟ್ಟು ಕೊಟ್ಟ ತಕ್ಷಣ ಮತ್ತೆ ಫ್ರೀಯಾನ್ ಗ್ಯಾಸ್ ಇಲ್ಲಿ ಬಾಟಮ್ನಲ್ಲಿ ಕಲೆಕ್ಟ್ ಆಗುತ್ತೆ. ಸೊ ದಿಸ್ ಈಸ್ ಹೌ ರೆಫ್ರಿಜರೇಟರ್ ವಿಲ್ ಗೆಟ್ ವರ್ಕ್ ಹಿಯರ್. ಲುಕ್ ಆಟ್ ಹಿಯರ್, ರೆಫ್ರಿಜರೇಟರ್ ಮೀನ್ಸ್ ಐ ಸೆಡ್ ಇಟ್ ಈಸ್ ನಥಿಂಗ್ ಬಟ್ ಅ ಕಾರ್ನಾಟ್ ಎಂಜಿನ್, ಬಟ್ ಇಟ್ ಈಸ್ ಆಪರೇಟ್ ಇನ್ ರಿವರ್ಸ್ ಡೈರೆಕ್ಷನ್. ಇದೇನಾಗ್ತಿದೆ, ರಿವರ್ಸ್ ಡೈರೆಕ್ಷನ್ ಅಲ್ಲಿ ಆಪರೇಟ್ ಆಗ್ತಿದೆ. ಸೊ ಫಸ್ಟ್ ಥಿಂಗ್, ಹೌ ಟು ಅಂಡರ್ಸ್ಟ್ಯಾಂಡ್ ಹಿಯರ್, what are the points I need to write in case of working of refrigerator. Working of refrigerator ನಲ್ಲಿ ಏನನ್ನ ಪಾಯಿಂಟ್ಸ್ ಬರೀಬೇಕು, just I will recall here. Working substance absorb Q2 amount of heat from the cold reservoir. ಏನಂತ ಬರ್ಕೋಬೇಕಿಲ್ಲಿ, working substance, I no need to write it here. Working substance absorb Q2 amount of heat from the cold reservoir and it rejects that large amount of heat to the source here. Source ಅಂದ್ರೆ ಏನಿಲ್ಲಿ, ಸರೌಂಡಿಂಗ್ ಏನಾಗಿ ಆಕ್ಟ್ ಆಗುತ್ತೆ, ಸೋರ್ಸ್ ಆಗಿ ಆಕ್ಟ್ ಆಗುತ್ತೆ. Q1 amount of heat ಏನು ಮಾಡುತ್ತೆ ಇಲ್ಲಿ, ಸೋರ್ಸ್ ಅಥವಾ ರೂಮಿಗೆ ಬಿಟ್ಟು ಕೊಡುತ್ತೆ. So this is the working nature of refrigerator here, right? In case of Carnot engine, we discuss about the concept of efficiency. In the similar way, here also we can discuss about that coefficient of performance. Coefficient of performance. That coefficient of performance I will represent by the letter beta here. ಹೌದಾ,
ಎಫಿಷಿಯನ್ಸಿ ಅನ್ನೋದನ್ನ ಈಟಾ ಅನ್ನೋ ಲೆಟರ್ ಇಂದ ರಿಪ್ರೆಸೆಂಟ್ ಮಾಡ್ತೀವಿ. ಕೋಎಫಿಷಿಯಂಟ್ ಆಫ್ ಪರ್ಫಾರ್ಮೆನ್ಸ್ ಅನ್ನೋದನ್ನ ಬೀಟಾ ಅನ್ನೋ ಲೆಟರ್ ಇಂದ ರಿಪ್ರೆಸೆಂಟ್ ಮಾಡ್ತೀವಿ. ಹೌ ಟು ಡಿಫೈನ್ ದಿಸ್ ಕೋಎಫಿಷಿಯಂಟ್ ಆಫ್ ಪರ್ಫಾರ್ಮೆನ್ಸ್ ಹಿಯರ್? ಇಟ್ ಈಸ್ ದ ರೇಷಿಯೋ ಆಫ್ amount of heat energy it is the ratio of amount of heat energy absorbed per cycle to the work done. Look at here. ಏನಂತ ಡಿಫೈನ್ ಮಾಡಬೇಕು? ಇಟ್ ಈಸ್ ದ ರೇಷಿಯೋ ಆಫ್ ಅಮೌಂಟ್ ಆಫ್ ಹೀಟ್ ಎನರ್ಜಿ ಅಬ್ಸಾರ್ಬ್ ಪರ್ ಸೈಕಲ್ ಬೀಟಾ ವಿಚ್ ಈಸ್ ಈಕ್ವಲ್ ಟು ಅಮೌಂಟ್ ಆಫ್ ಹೀಟ್ ಎನರ್ಜಿ ಅಬ್ಸಾರ್ಬ್ ಅಂದ್ರೆ ಕ್ಯೂ ಟು ಅಮೌಂಟ್ ಆಫ್ ಹೀಟ್ ಎನರ್ಜಿ ಅಬ್ಸಾರ್ಬ್ and converts into work done. Look at here, beta which is equal to W ಏನಂತ ಬರಿಬಹುದು ನಾನು? Q1 minus of Q2, or in terms of temperature I can say T2 divided by T1 minus of T2. This is about coefficient of performance. Remember one thing here, beta value, coefficient of performance value is greater than unity. ಇದರ ವ್ಯಾಲ್ಯೂ ಯಾವಾಗಲೂ ಏನಾಗಿರುತ್ತೆ? ಗ್ರೇಟರ್ ದೆನ್ ಯೂನಿಟಿ ಆಗಿರುತ್ತೆ. ಯೂನಿಟಿ ಮೀನ್ಸ್ ಗ್ರೇಟರ್ ದೆನ್ 1, ವೇರ್ ಆಸ್ ಎಫಿಷಿಯನ್ಸಿ ಈಟಾ ವ್ಯಾಲ್ಯೂ ಈಸ್ ಆಲ್ವೇಸ್ ಲೆಸ್ ದೆನ್ ಯೂನಿಟಿ. Its value is always less than unity here. Look at here. So we are in the discussion of working of refrigerator, right? In case of refrigerator which is act as a working substance, cooling gas is act as a working substance. That cooling gas we can call it as freon. What is its formula? CCl2F2 we can consider. Look at here how that refrigerator will work here. Treat this is one refrigerator. At the bottom of the refrigerator it consists of one black color cylinder. Inside the cylinder it consists of cooling gas. ಇಲ್ಲಿ ಯಾವ ಗ್ಯಾಸ್ ಇರುತ್ತೆ? ಇಲ್ಲಿ ಕೂಲಿಂಗ್ ಗ್ಯಾಸ್ ಇರುತ್ತೆ, ಹೌದಾ? That cooling gas we can call it as CCl2F2. ಈ ಕೂಲಿಂಗ್ ಗ್ಯಾಸ್ ಏನಾಗಬೇಕು? ಇದು ಸಿಂಕ್ ಅಥವಾ ಕೋಲ್ಡ್ ರಿಸರ್ವರ್. ಕೋಲ್ಡ್ ರಿಸರ್ವರ್ನಲ್ಲಿ ಇದ್ದಿಂದ ಏನಾಗಬೇಕು? ಈ ರೆಫ್ರಿಜರೇಟರ್ಗೆ ಟ್ರಾನ್ಸ್ಫರ್ ಆಗಬೇಕಂದ್ರೆ ಎಕ್ಸ್ಟರ್ನಲ್ ವರ್ಕ್ ಡನ್ ಮಾಡಬೇಕು. ಎಕ್ಸ್ಟರ್ನಲ್ ವರ್ಕ್ ಡನ್ ಅಂದರೆ ನೀವು ಪ್ಲಗ್ಗೆ ಕನೆಕ್ಟ್ ಮಾಡ್ತೀರಾ, ಹೌದಾ? ಇವಾಗ ಈ ಗ್ಯಾಸ್ ಏನಾಯಿತು? ಈ ರೆಫ್ರಿಜರೇಟರ್ ಒಳಗಡೆ ಹೋಯ್ತು, ಹೌದಾ? ಫಾರ್ ಎಕ್ಸಾಂಪಲ್ ಇನ್ಸೈಡ್ ದಿಸ್ ರೆಫ್ರಿಜರೇಟರ್ ಯು ಆರ್ ಕೀಪಿಂಗ್ ದಟ್ ಆಬ್ಜೆಕ್ಟ್ಸ್, ಹೌದಾ? ಸೊ ಇಲ್ಲಿ ನೀವು ಯಾವುದೋ ಫ್ರೂಟ್ಸ್ ಇಟ್ಟಿರಿ ಅನ್ಕೋರಿ ಅಥವಾ ವಾಟರ್ ಬಾಟಲ್ ಇಟ್ಟಿರಿ ಅಂತ ಅನ್ಕೋರಿ. Look at here, this is water bottle. I want to cool this water, ಹೌದಾ? ಈ ವಾಟರ್ನ ಏನು ಮಾಡ್ಬೇಕು? ನಾನು ಫ್ರೀಸ್ ಮಾಡ್ಬೇಕಂತ ಅನ್ಕೋರಿ, ಹೌದಾ? ಫ್ರೀಸ್ ಮಾಡಬೇಕಾದಾಗ ಈ CCl2F2 ಏನಾಗುತ್ತೆ? ಈ ಬಾಟಲ್ ಸುತ್ತಲೂ CCl2F2 ಗ್ಯಾಸ್ ಇದೆ, ಹೌದಾ? ಈ ವಾಟರ್ನ ಹೀಟ್ ಮಾಡಬೇಕಂದ್ರೆ ಈ ವಾಟರ್ನ ಕೂಲ್ ಮಾಡಬೇಕಂದ್ರೆ ವಾಟರ್ನಲ್ಲಿರುವಂಥ ಹೀಟನ್ನ ರಿಮೂವ್ ಮಾಡಿದರೆ ಆಟೋಮೆಟಿಕ್ ವಾಟರ್ ಏನಾಗುತ್ತೆ? ಕೂಲ್ ಆಗುತ್ತೆ, ಹೌದಾ? ಇಲ್ಲಿ ವಾಟರ್ ಟೆಂಪ್ರೇಚರ್ ಏನಿದೆ? ಜಾಸ್ತಿ ಇದೆ ಕಂಪೇರ್ ಟು ದಟ್ ಕೂಲಿಂಗ್ ಗ್ಯಾಸ್. ಈ ಕೂಲಿಂಗ್ ಗ್ಯಾಸಿನ ಟೆಂಪ್ರೇಚರಿಗೂ ಮತ್ತು ವಾಟರ್ನ ಟೆಂಪ್ರೇಚರ್ ಕಂಪೇರ್ ಮಾಡಿದಾಗ ಕೂಲಿಂಗ್ ಗ್ಯಾಸಿನ ಟೆಂಪ್ರೇಚರ್ ಬಹಳ ಕಡಿಮೆ ಇದೆ, ಹೌದಾ? ಸೊ ವಿ ನೋ ದ ಥಿಂಗ್, ಹೀಟ್ ಆಲ್ವೇಸ್ ಫ್ಲೋ ಫ್ರಮ್ ದಟ್ ಹಾಟ್ ಬಾಡಿ ಟು ಕೋಲ್ಡ್ ಬಾಡಿ. ಇಲ್ಲಿ ವಾಟರ್ ಹಾಟ್ ಇದೆ, ಹೌದಾ? ಈ ಕೂಲಿಂಗ್ ಗ್ಯಾಸ್ ಕೂಲ್ ಇದೆ. ಏನಾಗುತ್ತೆ? ಹೀಟು ಈ ಹಾಟ್ ವಾಟರ್ ಇಂದ ಈ CCl2 ಗ್ಯಾಸ್ಗೆ ಟ್ರಾನ್ಸ್ಫರ್ ಆಯಿತು, ಹೌದಾ? ಈ CCl2 ಗ್ಯಾಸ್ ಏನು ಮಾಡುತ್ತೆ ಅಂದರೆ ಈ ರೆಫ್ರಿಜರೇಟರ್ನಲ್ಲಿರುವಂಥ ಎಲ್ಲ ಆಬ್ಜೆಕ್ಟ್ಗಳನ್ನ ಹೀಟನ್ನ ಏನು ಮಾಡ್ಕೊಳ್ತು? ಎಬ್ಸಾರ್ಬ್ ಮಾಡ್ಕೊಳ್ತು. ಈ ಗ್ಯಾಸು ಹೀಟನ್ನ ಅಬ್ಸಾರ್ಬ್ ಮಾಡ್ಕೊಂಡಾಗ ಗ್ಯಾಸಿನ ಟೆಂಪ್ರೇಚರ್ ಏನಾಗ್ತಾ ಹೋಗುತ್ತೆ? ರೈಸ್ ಆಗ್ತಾ ಹೋಗುತ್ತೆ. ಲುಕ್ ಆಟ್ ಹಿಯರ್, ಈ ಗ್ಯಾಸಿನ ಟೆಂಪ್ರೇಚರ್ ರೈಸ್ ಆದಮೇಲೆ ಈ ರೆಫ್ರಿಜರೇಟರ್ನ ಹಿಂದ್ಗಡೆ ಈ ಥರ ವಯರ್ಡ್ ತಂತಿಗಳಂತ ಕರಿತೀವಿ, ಈ ಥರ ಇರ್ತವೆ, ಹೌದಾ? ಈ CCl2 ಗ್ಯಾಸು ಈ ವೈರ್ ಮೂಲಕ ಹಾಯ್ದು ಬರುತ್ತೆ. ಇವಾಗ ವೈರ್ ಮೂಲಕ ಹಾಯ್ದು ಬರುವಾಗ ಇದೇನಾಗುತ್ತೆ? ಕಾಂಪ್ರೆಸ್ ಆಗುತ್ತೆ, ಹೌದಾ? ಕಾಂಪ್ರೆಸ್ ಆಗುವಾಗ ಏನಾಗುತ್ತೆ? ಇಲ್ಲಿ ಏನು CCl2F2 ಗ್ಯಾಸ್ ಹೀಟನ್ನ ಎಬ್ಸಾರ್ಬ್ ಮಾಡ್ಕೊಂಡಿತ್ತು ನೋಡು, ಆ ಎಬ್ಸಾರ್ಬ್ ಮಾಡ್ಕೊಂಡಂಥ ಹೀಟು ಸರೌಂಡಿಂಗ್ಗೆ ಬಿಟ್ಟು ಕೊಡ್ತಾ ಬರುತ್ತೆ, ಹೌದಾ? ಹೀಟ್ ವಿಲ್ ಗೆಟ್ ರಿಲೀಸ್ ಹಿಯರ್. ಹೀಟ್ ಏನಾಯಿತು? ರಿಲೀಸ್ ಆಯಿತು. ಮತ್ತೆ ಇಲ್ಲಿ ಗ್ಯಾಸ್ ಏನಾಯಿತು? ಇಲ್ಲಿ ಕಲೆಕ್ಟ್ ಆಯಿತು. ಸೊ ದಿಸ್ ಇಸ್ ದ